ಕೈಗೆ ಸಿಕ್ಕರೆ ನನ್ನನ್ನು ಬೇಕೇ ನೀವು ಬಿಡುವುದೇ ಇಲ್ಲ ನೋಡಿ ಅಣ್ಣಗರು ನನಗೆ ಇಷ್ಟತೆ ಯಾಕೆ ಲೇಟು ಅಂತ ಕೇಳಿದ್ರೆ ನಾನಿಂದ ಹೇಳಬೇಕು ನಾನು ಬರ್ತೀನಿ ನಿರ್ಮಲ ಇದು ನಮ್ಮಂತ ಪ್ರೇಮಿಗಳಿಗೆ ಕಾಮನ್ ಅಪರೂಪಕ್ಕೆ ಭೇಟಿಯಾದಾಗ ಸ್ವಲ್ಪ ಟೈಮ್ ಆಗುವುದೇ ಏನಾದರೂ ಹೇಳಿ ಬಚಾವ್ ಆಗು ನಿರ್ಮಲ ಆದರ್ಶವೇ ತಂಗಿಯನ್ನು ಪಡೆದವ ಈ ನಿಮ್ಮನ್ನ ಜನ್ಮ ಸ್ವಾರ್ಥಕೈತಮ್ಮ ಸ್ವಾರ್ಥಕವಾಯ್ತು ಈ ನಿಮ್ಮನ್ನ ಮನೆಗೆ ಮಸೆ ಬಂದ್ಬಿಟ್ಟಿಯಲ್ಲಮ್ಮ ನೀನು ಅತ್ತಿಗೆ ಅದು ಅದು ಮೋಚಮ್ಮ ಬಾಯಿನ ಆಕರೆ ಅಂತ ನಿಮ್ಮಣ್ಣನ ಹೃದಯದಲ್ಲಿ ಸದಾ ಮಂಗಳಗೌರಿ ಅಂತ ಹಾರೈಸಿರೋ ನಿಮ್ಮಣ್ಣನ ಕನಸು ನೂರು ನೂರು ಮಾಡಿದಲ್ಲದೆ ಇಂಥ ಸ್ತ್ರೀ ಮಾತ್ರ ಆಸೆಗೆ ಬಲೆ ಬಿತ್ತು ಈ ಸಮಯದಲ್ಲಿ ಕಾಲು ಜಾರಿ ನಿಂತಿದ್ದೇನೆ ಹೆಮ್ಮಾರಿ ಯಾರೇ ನೀನು ಅವನಿಗೆ ಬುದ್ಧಿ ಹೇಳೋದಕ್ಕೆ ನೀನು ಎಷ್ಟರವರು ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟು ಹೋಗು ಸುಟ್ಟು ಹಾಕಿ ಬಿಡ್ತೀನಿ ಮೋಚ ಬಾಯಿ ಮತೀನ ನೀ ಮಾತ್ರ ಈ ಹೇಸಿ ಕೆಲಸ ಇವ ಅಣ್ಣಂದ್ರೆ ಏನಾದ್ರು ಗೊತ್ತಾದ್ರೆ ನಾನು ಕಡಿದು ಹೇಳಿ ತುಂಬ ಗೊತ್ತೇನು ಕಡಿದು ಹೇಗೆ ಇವಳು ಅಣ್ಣಂದಿರು ನನ್ನನ್ನು ಕಡೆದು ಹೆಡಿಗೆ ತುಂಬುವುದಕ್ಕೆ ನಾನೇನು ತಪ್ಪು ಮಾಡಿದ್ದೇನೆ ಇವಳನ್ನು ಪ್ರೀತಿಸುತ್ತಿದ್ದೇನೆ ಮುಂದೆ ಇವಳನ್ನೇ ಕೂಡ ಮದುವೆ ಆಗುತ್ತೇನೆ ನೀತಾ ನೀನು ಪ್ರೀತಿ ಮಾಡೋದಾದ್ರೆ ಅವಳು ಮದುವೆಯಾಗೋರ್ಗೂ ಕಾಯ್ಬೇಕು ಆದರೆ ಬಿಟ್ಟು ಯಾರು ಇಲ್ಲ ಜಾಗದಲ್ಲಿ ಅವಳನ್ನು ಕರ್ಕೊಂಡು ಬಂದು ಕಾಮ ಚೀಡಿ ಆಡ್ತಾ ಇದ್ದಲ್ಲ ನೀನಪ್ಪ ಗಂಡಸೇನ ಕೈ ಕೆಳಗಿಳಿಸಲೇ ಮಗಳ ಇಲ್ಲ ಎತ್ತಿನ ಕೈಯನ್ನು ಕತ್ತರಿಸಿ ಹಾಕಿ ಬಿಡುತ್ತೇವರಾಜ ಹಾರಾಡಬೇಡ ಹಾರಾಡಿದರೆ ಅರಕ್ಷಣದಲ್ಲಿ ನಿನ್ನ ಕತ್ತನ್ನು ಕತ್ತರಿಸಿ ಹಾಕಿ ಕಾಲಿನ ರಕ್ತವನ್ನು ಘಟಗಟನೆ ಕುಡಿದು ಬಿಡುತ್ತಾನೆ ಈ ಶಂಕರ ರಕ್ತವನ್ನು ಘಟಗಟನೆ ಈ ದೇವರಾಜನ ರಕ್ತ ಕುಡಿಯುವ ಗಂಡಸು ಈ ಭೂಮಿ ಮೇಲೆ ಹುಟ್ಟಿಲ್ಲ ಇನ್ನು ಮುಂದೆ ಹುಟ್ಟೋದು ಇಲ್ಲ ಸುಮ್ಮನೆ ಹೊರಟು ಹೋಗಲೇ ಬಡ ಭಿಕಾರಿ ಹುಟ್ಟಿಲ್ಲ ಎಂದ ಮೇಲೆ ಹಳ್ಳಿಯಲ್ಲಿ ನಡೆಸುತ್ತಿರುವ ನಿಮ್ಮ ದರ್ಪ ದಬ್ಬಾಳಿಕೆಯನ್ನು ದೂರು ಮಾಡಲು ಒತ್ತಾಯಿಸಿ ಬಂದಿದ್ದಲ್ಲ ಈ ಶಂಕರ ಈ ದೇವರಾಜನ ದರ್ಪವನ್ನು ತುಳೀಪಟ ಮಾಡುವುದಕ್ಕಿಂತ ಮುಂಚೆ ನಿಮ್ಮ ಶೌರ್ಯ ಧೈರ್ಯವನ್ನು ಧ್ವಂಸಗೊಳಿಸಿ ನಮ್ಮ ದುಡ್ಡು ಎಂಬ ದಬ್ಬಾಳಿಕೆ ನಮ್ಮ ಅಪ್ಪು ಹಿಡಿಸಿ ಸಂಡನಂತೆ ನನ್ನ ಪಾದಕ್ಕೆ ಬೀಳಬೇಕಂತ ಮಾಡಬೇಕಾಗುತ್ತದೆ ಸಂಡನಂತೆ ನಿನ್ನ ಪಾದಕ್ಕೆ ಬೀಳ ಈ ಸಂಖ್ಯೆ ಹೇಳಿಯಲ್ಲ ಕರುನಾಡಿನ ಕನ್ನಡಿಗರ ಕೆಚ್ಚನ್ನು ಹಚ್ಚಿ ಹಾಕಿ ಇತಿಹಾಸದ ಒಂದೊಂದು ಪುಡದಲ್ಲಿ ವೀರನಿಗೆ ಮೇಲಿನ ಆ ಕ್ರಾಂತಿ ಸಂಘಾರದ ಕ್ರಾಂತಿ ಭೂಮಿಯಿದೆ ನಿಮ್ಮಂತ ದುಷ್ಟರು ಸುರಾತನ ತೋರಿಸಲು ಬಂದರೆ ನಿಮ್ಮ ದೇಹವನ್ನು ಇಂಚಿಂಚಾಗಿ ಕಡಿದು ಮಿಂಚಿ ಮರೆಯೋಣ ಹಿಂದೂಸ್ತಾನದ ಹುಲಿ ನೋಡೋಣ ಹಿಂದೂಸ್ತಾನದ ಹುಲಿಯನ್ನು ಗಾರ್ಜಿಸುವ ಭೂಮಿ ನಿನ್ನಂತ ಹುಲಿಗೆ ಯಾವ ಪಂಜರ ಹಿಡಿಯಬೇಕೆಂದು ಈ ದೇವರಾಜನಿಗೆ ಚೆನ್ನಾಗಿ ಗೊತ್ತು ಗೊತ್ತೆಂದು ಬರವನಿಂದ ಮಾತನಾಡಬಾರದೆ ಶ್ರೀಮಂತ ಕುನಿ ನೀನಂತ ಕೋಪದ ಪಂಜರವನ್ನು ಹೊಲಿದರು ಆ ಪಂಜರವನ್ನೇ ಹೊಳಿ ಮುಗಿದು ನಿನ್ನ ಗಂಟಲವನ್ನು ಸೀಳೆ ಆ ನಿನ್ನ ಕೆಟ್ಟ ರಕ್ತವನ್ನು ಕುಡಿಯದೆ ಬಿಡಲಾರನೆ ಕುಡಿಯದೆ ಶಂಕರ ನನ್ನ ರಕ್ತ ಅಂದ್ರೆ ಲಕ್ಷ್ಮೀ ಬಾರಿಯನ್ನು ಬೀರು ಬಾಟ್ಲಿ ಮಾಡಿ ಅಲ್ಲೇ ಮಗನ
ಯಾರ ರಕ್ತವನ್ನು ಯಾರು ಕುಡಿಯುತ್ತಾರೆಂದು ಮುಂದಿನ ದಿನಮಾನದಲ್ಲಿ ತಿಳಿದು ಹೋಗದೆ ಮುಂದೆ ಒಂದು ದಿನ ನೀವೇ ಶರಣನ್ನು ಕಾಮುಡಿ ಅಂತ ಮಾಡದಿದ್ರೆ ನನ್ನ ಹೆಸರು ಧೈರ್ಯವಂತ ದೇವನಾಗಿದೇ ಅಲ್ಲ ಬರುತ್ತೇನೆ.